ಅದೇನು ಪೌಡರ್ ತಗೊಂಡ್ ಬಾಡಿ ಬಿಲ್ಡ್ ಮಾಡ್ದೆ ಅನ್ಬಿಡ್ತೀರಾ? ಪೌಡರ್ ತಗೊಂಡ್ ತಕ್ಷಣ ಬಾಡಿ ಬಿಲ್ಡ್ ಆಗಲ್ಲ, ಪ್ರಾಪರ್ ಆಗಿ ಡಯಟಿಂಗು ಮಾಡ್ಬೇಕು. ವಾರದಲ್ಲೆಲ್ಲ ಬಿಲ್ಡ್ ಆಗಲ್ಲ, ತಿಂಗಳಾನ್ ಗಟ್ಲೆ ವರ್ಷಾನ್ ಗಟ್ಲೆ ನಾವು ಕಷ್ಟ ಪಡ್ತೀವಿ, ಜಿಮ್ ಅಲ್ಲಿ ಬೆವರು ಸುರಿಸ್ತೀವಿ, ಮೂಡ್ ಹೆಂಗೆ ಇದ್ರು ವರ್ಕೌಟ್ ಮಾಡೇ ಮಾಡ್ತೀವಿ. ಆಲ್ಕೋಹಾಲು ಸಿಗರೇಟ್ ಸೇದೋದ್ರಿಂದ ಹಾರ್ಟ್ ಅಟ್ಯಾಕ್ ಆಗುತ್ತೆ, ಕಿಡ್ನಿ ಫೇಲ್ಯೂರ್ ಆಗುತ್ತೆ, ಲಂಗ್ಸ್ ಪ್ರಾಬ್ಲಮ್ ಆಗುತ್ತೆ, ಲಿವರ್ ಫೇಲ್ಯೂರ್ ಆಗುತ್ತೆ ಅಂತ ಸಾಕಷ್ಟು ರಿಸರ್ಚ್ ಗಳು, ಸಾವಿರಾರು ರಿಸರ್ಚ್ ಗಳಿದ್ದು ಲಕ್ಷಾಂತರ ಜನ ಪ್ರತಿ ತಿಂಗಳ ಸಾಯ್ತಾ ಇದ್ರು ಘಟ್ಟ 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 ಅಂತ. ಬಾಟ್ಲು ಗಟ್ಲೆ ಮಗ್ ಗಟ್ಲೆ ಏರಿಸ್ತೀರಾ? ಅದೇ ನಿಮ್ ಫ್ರೆಂಡ್ ವೈ ಪ್ರೋಟೀನ್ ತಗೊಂತ ಇದಾನಂತ, ತಗೊಂಬೇಡ ಕಣೋ, ಮುಂದೆ ಫ್ಯೂಚರ್ ಅಲ್ಲಿ ಮಕ್ಕಳಾಗಲ್ಲ ಕಣೋ, ಕಿಡ್ನಿ ಸ್ಟೋನ್ ಆಗುತ್ತೆ ಕಣೋ, ಹೇರ್ ಲಾಸ್ ಆಗುತ್ತೆ ಕಣೋ ಅಂತ ಅಂತೀರಾ? ಆಕ್ಚುಲಿ ಆಲ್ಕೋಹಾಲ್ ಇಂದ ಟೆಸ್ಟೋಸ್ಟೆರಾನ್ ಲೆವೆಲ್ಸ್ ಡ್ರಾಪ್ ಆಗುತ್ತೆ, ಇನ್ಫರ್ಟಿಲಿಟಿ ಆಗುತ್ತೆ, ಎರೆಕ್ಟೈಲ್ ಡಿಸ್ಫಂಕ್ಷನ್ ಅಂತ ಸಾವಿರ ರಿಸರ್ಚ್ ಇದೆ. ವೈ ಪ್ರೋಟೀನ್ ಇಂದ ಒಂದೇ ಒಂದು ರಿಸರ್ಚ್ ತೋರಿಸಿ ಕಿಡ್ನಿ ಸ್ಟೋನ್ ಆಗುತ್ತೆ ಇಲ್ಲ ಯಾವುದೇ ರೀತಿ ಹೆಲ್ತ್ ಪ್ರಾಬ್ಲಮ್ ಆಗುತ್ತೆ ಅಂತ ಒಂದೇ ಒಂದು ಸಾವಾದ್ರೂ ಆಗಿದ್ಯಾ? ಎಣ್ಣೆ ಹೊಡೆದು ಹೆಂಡತಿ ಮಕ್ಕಳು ಹೊಡಿತೀರಾ? ಯಾವನಾರು ವೈ ಪ್ರೋಟೀನ್ ಕೊಡದೆ ಹೆಂಡತಿ ಮಕ್ಕಳು ಹೊಡೆದಿದಾನ? ಒಂದೇ ಒಂದು ನ್ಯೂಸ್ ರಿಪೋರ್ಟ್ಸ್ ತೋರಿಸಿ ವೈ ಪ್ರೋಟೀನ್ ಕುಡ್ಕೊಂಬಂದು ಹೆಂಡತಿ ಮಕ್ಕಳಿಗೆ ಟಾರ್ಚರ್ ಮಾಡ್ತಾ ಇದ್ದಾನೆ ಅಂತ? ಅದೇ ನಾವು ಕುಡಿದ್ರೆ ಅದು ಪ್ರಾಬ್ಲಮ್ ಇದು ಪ್ರಾಬ್ಲಮ್ ಅನ್ಬಿಡ್ತೀರಾ? ವೈ ಪ್ರೋಟೀನ್ ಸ್ನೇಹಿತರೆಲ್ಲ ದಯವಿಟ್ಟು, ಸ್ನೇಹಿತರು ಮತ್ತು ಬಂಧು ಮಿತ್ರರಲ್ಲಿ ನಾನು ಕೇಳೋದೇನಂದ್ರೆ, ನಿಮ್ ಸ್ನೇಹಿತರು ಒಂದು ಇವೆಲ್ಲ ಆಲ್ಕೋಹಾಲ್ ಎಲ್ಲ ಬಿಟ್ಟು ಒಂದು ಹೆಲ್ತಿ ರುಟೀನ್ ಗೆ ಬರ್ತಿದ್ದಾರೆ ಅಂದ್ರೆ ಅದಕ್ಕೆ ಪ್ರೋತ್ಸಾಹ ನೀಡಬೇಕು. ಯಾವುದೇ ಕಾರಣಕ್ಕೂ ಅವ್ರನ್ನ ತಿರ್ಗಾ ನಿಮ್ ದಾರಿಗೆ ಎಳ್ಕೊಂಡ್ ಬರಬೇಡಿ. ಅವ್ರು ಏನ್ ಮಾಡ್ಬೇಕು ಅಂತಿದಾರೋ ಲೈಫ್ ನಲ್ಲಿ ಅಚೀವ್ ಮಾಡಕ್ಕೆ ಬಿಡಿ ಅಂತ ಕೇಳ್ಕೊಳ್ತೀನಿ. ಹಾಗೂ ಪೇರೆಂಟ್ಸು ಕೂಡ ತಮ್ಮ ಮಕ್ಕಳು ವೈ ಪ್ರೋಟೀನ್ ಕೊಡಿಸಿ ಅಂದ್ರೆ ಕಣ್ಣು ಮುಚ್ಕೊಂಡು ಕೊಡಿಸಿ. ಅದು ಹಾಲಿನ ಪ್ರಾಡಕ್ಟ್, ಹೊತ್ತು ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಇಲ್ಲ. ಇನ್ಫ್ಯಾಕ್ಟ್ ನಿಮ್ಮ ಮಕ್ಕಳ ಆರೋಗ್ಯನ ಹೆಲ್ತ್ ನ ಇನ್ನೂ ವೃದ್ಧಿಸುತ್ತೆ.